ಇದನ್ನು ಕಂಬೈನ್ ಹಾರ್ವೆಸ್ಟರ್ ಅಂತ ಹೇಳ್ತಾರೆ. ಆಗಸ್ಟ್ ತಿಂಗಳು ಎಲ್ಲ ಫಸಲೆಲ್ಲ ಚೆನ್ನಾಗಿ ಬಿಟ್ಟಿದೆ ಗೋಧಿದು. ಅದನ್ನು ಇವಾಗ ಫಸಲನ್ನ ಹೆಂಗೆ ತೆಗಿತಾ ಇದ್ದಾರೆ ಅಂತ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಒಂದೇ ಒಂದು ಹಾರ್ವೆಸ್ಟರ್, ಇದನ್ನು ಕಂಬೈನ್ ಹಾರ್ವೆಸ್ಟರ್ ಅಂತ ಹೇಳುತ್ತೆ. ಇದೊಂದೇ ಒಂದು ಸಾಕು, ಎಲ್ಲ ಕೆಲಸನೂ ಮಾಡಿಬಿಟ್ಟು ಗೋಧಿ ಸಿಪ್ಪೆ ಸಮೇತ ಸುಲಿದ್ಬಿಟ್ಟು ರೆಡಿಯಾಗಿ ಮಿಲ್ಲಿಂಗ್ ಅಥವಾ ಪುಡಿ ಮಾಡೋಕ್ಕೆ ರೆಡಿ ಆಗುತ್ತೆ. ಆ ಥರ ಮಾಡಿಬಿಡುತ್ತೆ ಈ ಹಾರ್ವೆಸ್ಟ್ರು. ಈ ಫೀಲ್ಡಲ್ಲಿ 2 ಹಾರ್ವೆಸ್ಟ್ರು ಯೂಸ್ ಮಾಡ್ತಾಯಿದ್ದಾರೆ. ಈ ಥರದ್ದು ದೊಡ್ಡ ಫೀಲ್ಡ್ ಇರುತ್ತೆ. ಈ 100 ಎಕರೆಗಳು ಇರ್ತವೆ ಇಲ್ಲಿ ಗೋಧಿ ಬೆಳೆಯೋದು ಎಲ್ಲ. ಅದನ್ನು ಹಾರ್ವೆಸ್ಟ್ ಮಾಡೋಕ್ಕೆ ಈ ಥರದ್ದು ಹಾರ್ವೆಸ್ಟರ್ ತರ್ತಾರೆ. ತಂದ್ಬಿಟ್ಟು ಒಂದು ದಿವಸದಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ತಾರೆ. ಅದು ದಿವಸ ಸೆಲೆಕ್ಟ್ ಮಾಡೋದು ಬಿಸಿಲಿರೋ ದಿವಸ, ಮೋಡ್ಗಳಿಲ್ಲದೆ ಇರೋ ದಿವಸ ಸೆಲೆಕ್ಟ್ ಮಾಡ್ತಾರೆ. ಮಳೆ ಬಂದರೆ ಇದೆಲ್ಲ ತೇವಾಗ್ಬಿಡುತ್ತೆ ಅಂದ್ಬಿಟ್ಟು ಬಿಸಿಲಿರೋ ದಿವಸ ಸೆಲೆಕ್ಟ್ ಮಾಡಿ ಒಂದೇ ದಿವಸದಲ್ಲಿ ಕೆಲಸ ಮಾಡಿ ಮುಗಿಸ್ಬಿಡ್ತಾರೆ. ಈ ಫಾರ್ಮಲ್ಲಿ 2 ಹಾರ್ವೆಸ್ಟರ್ಸ್ ಯೂಸ್ ಮಾಡ್ತಾಯಿದ್ದಾರೆ. ಈ UK ಅಥವಾ ಬ್ರಿಟನ್ನಲ್ಲಿ ಬೆಳೆಯೋ ಪದಾರ್ಥಗಳಲ್ಲಿ ಈ ಗೋಧಿನೇ ಜಾಸ್ತಿ, ಅಂದರೆ 3/4 ಭಾಗದಷ್ಟು ಗೋಧಿ ಬೆಳೀತಾರೆ. ನಮ್ಮ ಕಡೆ ಎಲ್ಲ ಅಕ್ಕಿ ಬೆಳೀತಾರಲ್ಲ, ಆ ಥರ ಎಲ್ಲ ಬರೀ ಗೋಧಿನೇ ಮಾತ್ರ ಇಲ್ಲಿ ಜಾಸ್ತಿ ಬೆಳೆಯೋದು. ಈ ಥರ ಕಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಈ ಒಂದು ಟ್ರ್ಯಾಕ್ಟ್ರ್ ಇದೆಯಲ್ಲ, ಆ ಟ್ರ್ಯಾಕ್ಟ್ರಲ್ಲಿ ಆ ಹಾರ್ವೆಸ್ಟರ್, ಕಂಬೈನ್ಡ್ ಹಾರ್ವೆಸ್ಟ್ರಿಂದ ಆ ಟ್ರ್ಯಾಕ್ಟ್ರಿಗೆ ಹಾಕ್ಕೊಂಬಿಟ್ಟು ಆ ಟ್ರ್ಯಾಕ್ಟರ್ ಎತ್ಕೊಂಡೋಗಿ ಡೈರೆಕ್ಟಾಗಿ ಗೋಡೌನಲ್ಲಿ ಅದನ್ನು ಸ್ಟೋರ್ ಮಾಡಿಬಿಡುತ್ತೆ. ಈ ಕಂಬೈನ್ ಹಾರ್ವೆಸ್ಟರ್ ಅನ್ನೋದನ್ನು ಕಂಡುಹಿಡಿದಿದ್ದು ಇವರೇ, ಬ್ರಿಟನ್ ಅವರು. ಸ್ಕಾಟ್ಲ್ಯಾಂಡಲ್ಲಿ ಒಬ್ಬ ರೈತ ಇದನ್ನು 1826 ಇಸ್ವಿಯಲ್ಲಿ ಈ ಥರದ್ದೊಂದು ಮಿಷಿನ್ ಕಂಡುಹಿಡಿದಂತೆ. ಅದು ಮೊದಲು ಕಂಡುಹಿಡಿದಿದ್ದನ್ನು ಕುದುರೆಗಳಿಂದ ಎಳಿತಾ ಇದ್ದಿದ್ದು. ಆ ಕುದುರೆಗಳು 20 ಕುದುರೆಗಳು ಅದಕ್ಕೆ ಕಟ್ಬಿಟ್ಟು ಅದು ಎಳ್ಕೊಂಡು ಹೋಗ್ತಾ ಇದ್ದರೆ ಈ ಮಿಷಿನಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಎಂಥ ಮಿಷಿನ್ ಕಂಡುಹಿಡಿದಿದ್ದ ಅಂದರೆ, ಇದು ಹೋಗ್ತಾ ಈ ಫಸಲನ್ನ ಕಟ್ ಮಾಡಿಬಿಟ್ಟು ಅದರಲ್ಲಿ ಬರೋ ತೆನೆಗಳನ್ನ ಒಳಗಡೆ ಕಟ್ ಮಾಡಿ ಆ ತೆನೆಯಲ್ಲಿರೋ ಗೋಧಿನ ಬೇರ್ಪಡಿಸಿ ಆ ಗೋಧಿಯಲ್ಲಿರೋ ಸಿಪ್ಪೆನ ಕೂಡ ಸುಲಿದ್ಬಿಟ್ಟು ಅದು ಆಚೆ ಬರೋ ಅಷ್ಟೊತ್ತಿಗೆ ಗೋಧಿ ಕ್ಲೀನಾಗಿ ಬರೀ ಗೋಧಿ ಮಾತ್ರ ಆಚೆ ಬರುತ್ತೆ. ಮತ್ತು ಈ ಹುಲ್ಲು ಅದ್ರ ಗಿಡದಿರುತ್ತಲ್ಲ ಅದನ್ನು ಕೂಡ ಪುಡಿ ಮಾಡಿ ಸಪ್ರೇಟು ಅದು ಇನ್ನೊಂದು ಕಡೆಯಿಂದ ಬಂದು ಕೆಳಗಡೆ ಬೀಳುತ್ತೆ. ಅದನ್ನು ಸ್ಟ್ರಾ ಅಂತಾರಲ್ಲ, ಅದನ್ನು ಉಂಡೆ ಮಾಡಿಬಿಟ್ಟು ಅದನ್ನು ಬೇಕಾದರೆ ಈ ಹಸುಗಳಿಗೆ ಮೇವಾಗಿ ಇಟ್ಕೊತಾರೆ, ಇಲ್ಲಾಂದರೆ ಅವನ್ನ ಬೆಡ್ಡಿಂಗ್ ಅಂತ ಯೂಸ್ ಮಾಡ್ತಾರಲ್ಲ ಅದಕ್ಕೆ, ಇಲ್ಲಾಂದರೆ ಈ ಹೊಲದಲ್ಲೇ ಹಾಕಿ ಗೊಬ್ಬರ ಹಾಕಿ ಕೂಡ ಅದನ್ನು ಉಪಯೋಗಿಸ್ತಾರೆ. ನಮ್ಮ ಕಡೆ ಎಲ್ಲ ಇದನ್ನು ಮೊದಲು ಕೊಯ್ಲು ಮಾಡಿಬಿಟ್ಟು ಆಮೇಲೆ ಅದನ್ನು ಗೋಧಿನ ಒಡೆದು ಬೇರ್ಪಡಿಸ್ಬಿಟ್ಟು ಮತ್ತೆ ಅದನ್ನು ಸಿಪ್ಪೆನ ಸುಲಿಯೋಕ್ಕೆ ಒಂದು ಪ್ರೋಸೆಸ್ಸು, ಇವೆಲ್ಲ ಮಾಡೋಷ್ಟೊತ್ತಿಗೆ ಎಷ್ಟು ಕೆಲಸ ಆಗ್ತಿತ್ತು. ಅದನ್ನೆಲ್ಲ ಒಂದೇ ಮಿಷಿನ್ ಒಂದೇ ದಿವಸದಲ್ಲಿ ಮಾಡಿಬಿಡುತ್ತೆ. ಅದರದ್ದು ಒಂದು ಅದು ಹೆಂಗಿರುತ್ತೆ ಅನ್ನೋದು ಒಂದು ಫೋಟೋಗ್ರಾಫಲ್ಲಿ ವಿಕಿಪೀಡಿಯಲ್ಲಿ ಸಿಕ್ತು, ಅದನ್ನು ಹಾಕಿದ್ದೀನಿ. ಈ ಗೋಧಿ ಒಂದು ಪ್ರಮುಖವಾದ ಬೆಳೆ. ಅದನ್ನು ಆಟಮ್ ಅಂದರೆ ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ 3 ತಿಂಗಳಲ್ಲಿ ಹಾಕ್ತಾರೆ. ಇಲ್ಲಾಂದರೆ ಸ್ಪ್ರಿಂಗ್
ಮಾರ್ಚ್ ಏಪ್ರಿಲ್ ಮೇ ಈ 3 ತಿಂಗಳಲ್ಲಿ ಹಾಕ್ತಾರೆ. 2 ಟೈಮಲ್ಲಿ ಹಾಕ್ಬೋದು. ಇದನ್ನು ಆಟಮಲ್ಲಿ ಹಾಕಿದ್ರು, ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಹಾಕಿದ್ದು. ಅದು ಈಗ ಫಸಲು ಕೊಡ್ತಾಯಿದೆ. ಅದನ್ನು ಈ ಕಂಬೈನ್ಡ್ ಹಾರ್ವೆಸ್ಟ್ರಲ್ಲಿ ಬಂದ್ಬಿಟ್ಟು ಇವಾಗ ಫಸಲು ತೆಗಿತಾ ಇದ್ದಾರೆ. ಇದು ಸೆಪ್ಟೆಂಬರಲ್ಲಿ ಅಕ್ಟೋಬರಲ್ಲಿ ಹಾಕಿದ್ರೆ ಅದು ಚಳಿಗಾಲದಲ್ಲಿ ಬೆಳೆಯಲ್ಲ, ಅದು ಹಂಗೇ ಇರುತ್ತೆ. ಸ್ವಲ್ಪ ಬೆಳೀತಿರತ್ತೆ. ಆಮೇಲೆ ಸ್ವಲ್ಪ ಸಮ್ಮರ್ ಬರ್ತಾ ಸ್ಪ್ರಿಂಗ್ ಬರ್ತಾ ಸ್ವಲ್ಪ ಬಿಸಿಲು ಮತ್ತು ಸ್ವಲ್ಪ ಬೆಳಕು ಮತ್ತು ತಾಪಮಾನ ಸ್ವಲ್ಪ ಜಾಸ್ತಿ ಆಗ್ತಿದ್ದಂಗೆ ಚೆನ್ನಾಗಿ ಬೆಳೆದ್ಬಿಟ್ಟು ಆಗಸ್ಟ್ ಅಷ್ಟೊತ್ತಿಗೆ ಫಸಲು ಕೊಟ್ಬಿಡುತ್ತೆ. ಸೊ ಸ್ಪ್ರಿಂಗಲ್ಲಿ ಹಾಕೋದು ಅದೇ ಥರ. ಸ್ಪ್ರಿಂಗಲ್ಲಿ ಅಂದರೆ ಒಂದು 3-4 ತಿಂಗಳಲ್ಲಿ ಬೆಳೆದು ಫಸಲು ಕೊಡುತ್ತೆ. ಅಂದರೆ ಆಟಮಲ್ಲಿ ಹಾಕಿದ್ದು ಸ್ವಲ್ಪ ಜಾಸ್ತಿ ಫಸಲು ಕೊಡುತ್ತೆ ಅಂತ ಹೇಳ್ತಾರೆ. ಈ ಕಂಬೈನ್ ಹಾರ್ವೆಸ್ಟರ್ ಹೊಸದು ತಗೋಬೇಕಂದ್ರೆ ಅದರ ಪ್ರೈಸಸ್ಸು 1 ಕೋಟಿಯಿಂದ ಶುರುವಾಗಿ 10 ಕೋಟಿವರೆಗೂ ಇರುತ್ತೆ. ಅಂಥದ್ದು ಹೊಸ ಥರದ್ದು, ಅದರಲ್ಲಿ ಡಿಫ್ರೆಂಟ್ ಫಂಕ್ಷನ್ ಇರೋದು ಎಲ್ಲ ಇರುತ್ತೆ. ಇದು ತುಂಬ ಸಾಹುಕಾರರು ಇರ್ತಾರೆ ಇಲ್ಲಿ, ಕೆಲವು ರೈತರು, ಅವ್ರಿಗೆಲ್ಲ ಇಲ್ಲಿ ದೊಡ್ಡ ಫಾರ್ಮ್ಸ್ ಇರ್ತವೆ. ಅಂಥವರು ಸ್ವಂತದ್ದಿರುತ್ತೆ, ಇಲ್ಲಾಂದರೆ ಬಾಡಿಗೆಗೂ ತೊಗೋಬೋದು. ಅದನ್ನು ಬಾಡಿಗೆಗೆ ಅಂದರೆ 1 ಎಕರೆಗೆ ಎಷ್ಟೋ ಇರುತ್ತೆ, ಒಂದು 25 ಪೌಂಡ್ ಅಷ್ಟು ಇರುತ್ತೆ, ಅಂದರೆ 2500 ರೂಪಾಯಿ ಅಷ್ಟು. ಸೊ ಅದನ್ನು ಒಂದು ದಿವಸಕ್ಕೆ ಇಲ್ಲ ಅದು ಫುಲ್ ಫಾರ್ಮ್ ಮಾಡೋಕ್ಕೆ ಬಾಡಿಗೆ ತೊಗೊತಾರೆ. ಅದು ಒಂದು ಸಾರಿ ಹಂಗೆ ಹಾರ್ವೆಸ್ಟ್ ಮಾಡಿದ್ಮೇಲೆ ಆ ಗೋಧಿನೆಲ್ಲ ಹಂಗೆ ಆ ಟ್ರ್ಯಾಕ್ಟ್ರಲ್ಲಿ ತುಂಬಿಡುತ್ತೆ. ಆ ಟ್ರ್ಯಾಕ್ಟರ್ ಎತ್ಕೊಂಡೋಗಿ ಗೋಡೌನಲ್ಲಿ ಆಗಿಬಿಡುತ್ತೆ. ಸೊ ಬ್ರಿಟನ್ನಲ್ಲಿ ಗೋಧಿ ಒಳ್ಳೆ ಕ್ವಾಲಿಟಿದು ಬೆಳೀತಾರೆ. ಅದನ್ನು ಬ್ರೆಡ್ ಮಾಡೋಕ್ಕೆ ಉಪಯೋಗಿಸ್ತಾರೆ, ಅಂದರೆ ಇದು ಫುಡ್ಡಾಗಿ ಉಪಯೋಗಿಸ್ತಾರೆ. ಅರ್ಧದಷ್ಟು ಮತ್ತು ಈ ಹಸುಗಳಿಗೆ ಅವಕ್ಕೆಲ್ಲ ಫೀಡಾಗಿ ಇಟ್ಕೊತಾರಂತೆ. ಈ ಚಳಿಗಾಲದಲ್ಲಿ ಏನು ಬೆಳೆಯಲ್ಲ, ಹುಲ್ಲು ಸರಿಯಾಗಿ ಬೆಳೆಯಲ್ಲ, ಅವಾಗ ಫೀಡ್ಗೆ ಇಟ್ಕೊತಾರಂತೆ. ಇನ್ನು ಕೆಲವು ಅದನ್ನು ಮುಂದಿನ ವರ್ಷಕ್ಕೆ ಕ್ರಾಪ್ಗೆ ಊಣಕ್ಕೆ ಅದನ್ನು ಇಟ್ಕೊತಾರೆ. ಇನ್ನು ಮಿಕ್ಕಿರೋದನ್ನು ಎಲ್ಲ ಈ ಎಥನಾಲ್ ಅಥವಾ ಬಯೋಫ್ಯೂಲ್ ಮಾಡೋಕ್ಕೆ ಅದಕ್ಕೂ ಸ್ವಲ್ಪ ಉಪಯೋಗಿಸ್ತಾರಂತೆ. ಮತ್ತು ಇನ್ನೊಂದು ಮಿಷಿನ್ ಬರುತ್ತೆ, ಅದು ಬಂದ್ಬಿಟ್ಟು ಈ ಥರ ಉಂಡೆಗಳಾಗಿ ಮಾಡಿಟ್ಬಿಡುತ್ತೆ. ಆ ಒಟ್ಟು ಮತ್ತು ಆ ಕಡ್ಡಿಗಳ ಗಿಡದ್ದಿರುತ್ತಲ್ಲ ಅದನ್ನು ಮಾಡಿಟ್ಬಿಡುತ್ತೆ. ಅದನ್ನು ಪ್ಲಾಸ್ಟಿಕ್ ಕವರಲ್ಲಿ ಸುತ್ತಬಿಟ್ಟು, ಇಲ್ಲಾಂದರೆ ಹಂಗೇನೆ ಎತ್ಕೊಂಡೋಗಿ ಅದನ್ನು ಹಸುಗಳಿಗೆ ಅದಕ್ಕೆಲ್ಲ ಮೇವಾಗಿ ಇಟ್ಕೊತಾರೆ, ಇಲ್ಲಾಂದರೆ ಅವನ್ನ ಗೊಬ್ಬರವಾಗಿ ಕೂಡ ಯೂಸ್ ಮಾಡ್ಕೊತಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.